ಮೈಸೂರು ಬಂಟ್ವಾಳ ರಾಜ್ಯ ಹೆದ್ದಾರಿಯ ಕೊಯನಾಡು ಬಳಿ ರಸ್ತೆ ಬಿರುಕು ಬಿಟ್ಟು ಕುಸಿಯುತ್ತಿರುವ ಸ್ಥಳಕ್ಕೆ ಹೆಚ್ಚುವರಿ ಜಿಲ್ಲಾಧಿಕಾರಿ ಜಿ ಪ್ರಭು ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು ಮೈಸೂರು ಬಂಟ್ವಾಳ ರಾಜ್ಯ ಹೆದ್ದಾರಿಯ ಕೊಯನಾಡು ಬಳಿ ರಸ್ತೆ ಬಿರುಕು ಬಿಟ್ಟು ಕುಸಿಯುತ್ತಿರುವ ಹಿನ್ನೆಲೆ ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮದ ತಾಂತ್ರಿಕ ಅಧಿಕಾರಿಗಳು ಕೊಯನಾಡಿಗೆ ಆಗಮಿಸಿ ಸ್ಥಳ ಪರಿಶೀಲನೆ ನಡೆಸಿ ವರದಿ ನೀಡಿದ್ದಾರೆ ಎಂದು ತಿಳಿಸಿದರು. ಸದ್ಯ ಮೈಸೂರು ಬಂಟ್ವಾಳ ರಾಜ್ಯ ಹೆದ್ದಾರಿಯ ಕೊಯನಾಡು ಮಾರ್ಗ ಸಂಚರಿಸುವ ವಾಹನಗಳನ್ನು ನಿಷೇಧಿಸಲಾಗಿದ್ದು ಇಲ್ಲಿನ ಶಾಲಾ ಮಕ್ಕಳು, ಸಾರ್ವಜನಿಕರು, ಉದ್ಯೋಗಿಗಳು ಜಿಲ್ಲಾ ಕೇಂದ್ರಕ್ಕೆ ತೆರಳಲು ಸಂಚಾರದಲ್ಲಿ ಯಾವುದೇ ರೀತಿಯ ತೊಂದರೆಯಾಗದಂತೆ ಬಸ್ ಸೌಕರ್ಯ ಕಲ್ಪಿಸಲಾಗಿದೆ ಎಂದು ಜಿ ಪ್ರಭು ಅವರು ತಿಳಿಸಿದರು. ಗೊತ್ತಿರುವಂತೆ ಈಗಾಗಲೇ ಜಿಲ್ಲೆಯಲ್ಲಿ 2650 ಎಂಎಂ ನಷ್ಟು ಅತಿ ಹೆಚ್ಚಾದಂತ ಮಳೆ ಆಗಿರತಕ್ಕಂತದ್ದು. ಈ ಹಿನ್ನೆಲೆಯಲ್ಲಿ ಕಳೆದ ವಾರನೇ ಒಂದು ಸಣ್ಣ ಬಿರುಕು ಬಿಟ್ಟಿತ್ತು ಮಂಗಳೂರು ರಸ್ತೆಯಲ್ಲಿ ಅಂತ ಹೇಳಿ ಮಾಹಿತಿ ಬಂತು. ಅದರ ಮೇಲೆ ಬಂದು ನಮ್ಮ ತಾಂತ್ರಿಕ ತಂಡ ಎಲ್ಲರೂ ಕೂಡ ಜಿಲ್ಲಾಡಳಿತಕ್ಕೆ ಒಂದು ವರದಿಯನ್ನು ಸಲ್ಲಿಸಿದರು. ಆ ಹಿನ್ನೆಲೆಯಲ್ಲಿ ಭಾರಿ ವಾಹನಗಳನ್ನು ನಾವು ನಿಷೇಧಿಸಿ ಲಘು ವಾಹನಗಳಿಗೆ ಒಂದು ವ್ಯವಸ್ಥೆಯನ್ನು, ತಾತ್ಕಾಲಿಕ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟು ಮತ್ತು ಕೂಡಲೇ ಇಂಜಿನಿಯರ್ ಅವರಿಗೆ ಅದರ ಮತ್ತು ರಸ್ತೆಯನ್ನು ಸರಿ ಮಾಡಲಿಕ್ಕೆ ಬೇಕಾದಂಥ ಅಗತ್ಯ ಕ್ರಮವನ್ನು ತಗೊಳ್ಬೇಕು ಅನ್ನೋ ಒಂದು ಸೂಚನೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ನೀಡಿದರು. ಈ ಹಿನ್ನೆಲೆಯಲ್ಲಿ ಹಿಂದೆ ಈ 2 ದಿನಗಳ ಹಿಂದಿನಿಂದಲೂ ಬೀಳ್ತಾಯಿರ್ತಕ್ಕಂಥ ಭಾರೀ ಪ್ರವಾಹದ ಮತ್ತು ಮಳೆಯ ಒಂದು ಪರಿಣಾಮವಾಗಿ ಇವತ್ತು ರಸ್ತೆ ಸಂಪೂರ್ಣವಾಗಿ ಈವನ್ ಲಘು ವಾಹನಗಳು ಕೂಡ ಓಡಾಡದ ರೀತಿಯಲ್ಲಿ ಕುಸಿತಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ತತ್ಕ್ಷಣವಾಗಿ ಅಗತ್ಯ ಕ್ರಮವಾಗಿ ಇಲ್ಲಿನ ಗ್ರಾಮಸ್ಥರಿಗೆ ಮಡಿಕೇರಿಗೆ ಜಿಲ್ಲಾ ಕೇಂದ್ರ ಸ್ಥಾನಕ್ಕೆ ಬರಲಿಕ್ಕೆ ಬೇಕಾದಂಥ ಒಂದು ಸಾರಿಗೆ ವ್ಯವಸ್ಥೆಯನ್ನು ತತ್ಕ್ಷಣವಾಗಿ ಕ್ರಮವನ್ನು ಈಗಾಗಲೇ ವಹಿಸಿದ್ದೇವೆ. ಅದರ ಜೊತೆಗೆ ಈಗ ತಾಂತ್ರಿಕ ತಂಡ ಬೆಳಗ್ಗೆಯಿಂದ ನಮ್ಮ ತಹಸೀಲ್ದಾರ್ ಅವರು, ತಾಂತ್ರಿಕ ತಂಡ ಎಲ್ಲರೂ ಕೂಡ ಸ್ಥಳದಲ್ಲೇ ಇದ್ದು ಇಲ್ಲಿ ಏನಾಗಿದೆ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ತಾಂತ್ರಿಕ ಅಂಶಗಳನ್ನು ಪರಿಶೀಲಿಸಿ ಒಂದು ವರದಿಯನ್ನು ಇವತ್ತು ನಮಗೆ ಸಲ್ಲಿಸಿದ್ದಾರೆ. ಆ ವರದಿಯ ಹಿನ್ನೆಲೆಯಲ್ಲಿ KRDCL ಸದರಿ ರಸ್ತೆಯನ್ನು ನಿರ್ಮಿಸಿದಂಥ ನಮ್ಮ ಇಂಜಿನಿಯರಿಂಗ್ ಇಲಾಖೆ ಏನಿದೆ ಅದರ ಮುಖ್ಯಸ್ಥರಿಗೆ ಈಗಾಗಲೇ ನಾವು ಕೋರ್ಕೊಂಡಿದ್ದೇವೆ. ತಹಸೀಲ್ದಾರ್ ಅನಿಲ್ ಕುಮಾರ್, KSDCL ಮೈಸೂರು ವಿಭಾಗದ ಕಾರ್ಯಪಾಲಕ ಅಭ್ಯಂತರರಾದ ಅಶೋಕ್, ಸಹಾಯಕ ಕಾರ್ಯಪಾಲಕ ಅಭ್ಯಂತರರಾದ ಕಾಳೇಗೌಡ ಮತ್ತಿತರರು ಇದ್ದರು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಮಡಿಕೇರಿ ಘಟಕದ ವ್ಯವಸ್ಥಾಪಕರಾದ ಲಕ್ಷ್ಮೇಗೌಡ ಅವರು ದೂರವಾಣಿ ಮೂಲಕ ಮಾಹಿತಿ ನೀಡಿ ಮಡಿಕೇರಿಯಿಂದ ಕೊಯನಾಡುವರೆಗೆ ಮಡಿಕೇರಿ ಘಟಕದಿಂದ 7 ಬಸ್ಗಳು ಸಂಚಾರಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಹಾಗೆಯೇ ಪುತ್ತೂರು ಸುಳ್ಯದಿಂದ ಕೊಯನಾಡುವರೆಗೆ ಹಲವು ಬಸ್ಗಳು ಸಂಚರಿಸ್ತಾ ಇವೆ. ಇದರಿಂದ ಮಡಿಕೇರಿ ಸಂಪಾಜೆ ಭಾಗದ ಪ್ರಯಾಣಿಕರಿಗೆ ಬಸ್ ಸಂಚಾರದಲ್ಲಿ ವ್ಯತ್ಯಯವಾಗದಂತೆ ಗಮನಹರಿಸಲಾಗಿದೆ ಎಂದು ಅವರು ತಿಳಿಸಿದರು. ಮಡಿಕೇರಿ ಹೊರವಲಯದ ಸಿಂಕೋನ ಬಳಿ ರಸ್ತೆ ಬಿರುಕು ಬಿಟ್ಟಿರುವುದರಿಂದ ಮಡಿಕೇರಿ ಮಾದಾಪುರ ಸುಂಟಿಕೊಪ್ಪ ಮಾರ್ಗ ಬಸ್ಗಳು ಸಂಚರಿಸ್ತಾ ಇವೆ. ಆದರೂ ಬಳಸಿಕೊಂಡು ಪ್ರಯಾಣ ಮಾಡದಿರುವವರಿಗೆ ಸಿಂಕೋನದವರೆಗೆ 8 ಸಾಮಾನ್ಯ ಬಸ್ಸುಗಳು ಸಂಚರಿಸ್ತವೆ. ಹಾಗೆಯೇ ಕುಶಾಲನಗರ ಕಡೆಯಿಂದ ಸಿಂಕೋನದವರೆಗೆ ಹಲವು ಬಸ್ ಸೌಲಭ್ಯ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು.